ಅಮ್ಮ, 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 ಅಮ್ಮ. ನಾನಾರದೂಷಿಸಲಿ ನಾನಿ ತೋಡಿದ ಕೂಪದಾಳದಲ್ಲಿ ನಾನಾಗೆ ಮುಳುಗುತ್ತೀನೋ. ನಾನಾರದೂಷಿಸಲಿ ನಾನಿ ತೋಡಿದ ಕೂಪದಾಳದಲ್ಲಿ ನಾನಾಗೆ ಮುಳುಗುತ್ತೀನೋ. ನಾನಿನ್ಯಾರನ್ನ ದೂಷಿಸಕ್ಕಾಗತ್ತೆ ಅಮ್ಮ? ನನಗೆ ನಾನೇ ದೂಷಿಸ್ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾನು ಜೀವನದಲ್ಲಿ ಹತಾಶನಾಗಬೇಕಾದ್ರೆ, ನೋವು ವ್ಯಥೆಗಳನ್ನು ಹೃದಯದಲ್ಲಿ ತುಂಬಿಕೊಂಡಿರ್ಬೇಕಾದ್ರೆ ಇದುವರೆಗೂ ಅನ್ಕೋತಿದ್ದೆ ಬೇರೆ ಯಾರೋ ಕಾರಣ ಇರ್ತಾರೆ ಅಂತ ಅನ್ಕೋತಿದ್ದೆ. ಇಲ್ಲಮ್ಮ, ಇಲ್ಲ, ಬೇರೆ ಹೊರಗಿನವ್ರು ಯಾರೂ ಕಾರಣರಲ್ಲ. ನನ್ನ ಮನಸ್ಸಿನ ಈ ಆತಂಕಕ್ಕೆ, ನನ್ನ ಈ ದುಃಖಕ್ಕೆ, ನನ್ನ ಈ ಮನಸ್ಥಿತಿಗೆ ನಾನು ಯಾರನ್ನು ದೂಷಿಸಲ್ಲಮ್ಮ. ಈಗ ನನಗೆ ಅರ್ಥ ಆಗ್ತಾ ಇದೆ, ಇದೆಲ್ಲ ನಾನೇ ಮಾಡಿಕೊಂಡಿದ್ದು. ನಾನೇ ತೋಡಿದಂಥ ಬಾವಿಗೆ ನಾನೇ ಬಿದ್ದು ನಾನಿನ್ಯಾರನ್ನ ದೂಷಿಸ್ಲಿ ಅಮ್ಮ? ನಾನು ಯಾರನ್ನ ದೂಷಿಸ್ಲಿ? ಇಲ್ಲ, ಇದು ನಾನೇ ಮಾಡಿಕೊಂಡಿದ್ದು. ಜಗನ್ಮಾತೆ ನನ್ನನ್ನು ಮಗುವಾಗಿ ಭೂಮಿಗೆ ತಂದಾಗ ಸ್ವರ್ಗವಾಗಿತ್ತು. ಆದರೆ ನನ್ನಲ್ಲೇ ಅಡಗಿದಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಅರಿಷಡ್ ವರ್ಗಗಳನ್ನು ತಗೊಂಡು ನಾನು ಆನಂದವಾಗಿರಬೇಕಾಗಿದ್ದ ನಾನು ಇವತ್ತು ಈ ಅರಿಷಡ್ ವರ್ಗಗಳಿಂದಾಗಿ ಅದನ್ನ ಭ್ರಮಿಸಿ ಹೊರಟು ಇವತ್ತು ನನಗೆ ನಾನೇ ಹಳ್ಳಕ್ಕೆ ಬಿದ್ದುಬಿಟ್ಟಿದ್ದೀನಿ. ಮತ್ತೆ ಬರಲಾಗದ ಸ್ಥಿತಿಗೆ ನಾನೇ ಹೋಗಿಬಿಟ್ಟಿದ್ದೀನಿ ಅಮ್ಮ. ನಾನು ಯಾರನ್ನ ದೂಷಿಸಿದೆ? ಯಾರು ಇದಕ್ಕೆ ಕಾರಣ ಅಂತ ಹೇಳಿ? ಮನಸ್ಸು ಮೊದಲು ಚಿಂತಿಸ್ತಾ ಇತ್ತು. ಅವರು ಕಾರಣ ಇರಬಹುದೇ? ನನ್ನ ಈ ಸ್ತುತಿಗೆ ಇವರು ಕಾರಣ ಇರಬಹುದೇ ಅಂತ ದುಸ್ಥಿತಿಯಲ್ಲಿ ಹುಡುಕ್ತಾ ಇತ್ತು. ಆದರೆ ಈಗ ನನಗೆ ಅರ್ಥ ಆಯ್ತಿದೆ. ಈಗ ನನಗೆ ಅರ್ಥ ಆಗ್ತಾ ಇದೆ ಅಮ್ಮ. ನನ್ನ ಈ ದುಸ್ಥಿತಿ ಯಾರಿಂದಲೂ ಅಲ್ಲ. ನಾನಾರ ದೂಷಿಸಲಿ ಈ ಅರಿಷಡ್ವರ್ಗಗಳ ಆ ಪ್ರಭಾವಕ್ಕೆ ಒಳಗಾಗಿ ನಾನೇ ತೋಡ್ಕೊಂಡಿರೋ ಬಾವಿ ಒಳಗೆ ನಾನೇ ಬಿದ್ದಿರುವಾಗ ನಾನು ಯಾರನ್ನ ದೂಷಿಸ್ಲಮ್ಮ? ನಾನು ಯಾರನ್ನ ದೂಷಿಸಲಿ? ನಾನಾರ ದೂಷಿಸಲಿ ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗೆ ಮುಳುಗುತ್ತೀನೋ. ಅರಿವರ್ಗಗಳ ಹಿಡಿದು ನಿನ್ನ ಸುಕ್ಷೇತ್ರದಲ್ಲಿ ನಾನೇ ಬಾವಿಯನ್ನು ತೋಡಿರುವೆನು. ಅರಿವರ್ಗಗಳ ಹಿಡಿದು ನಿನ್ನ ಸುಕ್ಷೇತ್ರದಲ್ಲಿ ನಾನೇ ಬಾವಿಯನ್ನು ತೋಡಿರುವೆನು. ನಾನಾರ ದೂಷಿಸಲಿ ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗೆ ಮುಳುಗುತ್ತೀನೋ. ಅರಿವರ್ಗಗಳ ಹಿಡಿದು ನಿನ್ನ ಸುಕ್ಷೇತ್ರದಲ್ಲಿ ನಾನೇ ಬಾವಿಯನ್ನು ತೋಡಿರುವೆನು. ಅರಿಷಡ್ವರ್ಗಗಳನ್ನು ಹಿಡಿದು ಈ ಬಾವಿಯನ್ನ ನಾನೇ ತೋಡಿದ್ದೀನಿ. ಇನ್ನು ಇದಕ್ಕೆ ನಾನ್ಯಾರನ್ನ ದೂಷಿಸಲಿ?
ಯಾರನ್ನ ಹೊಣೆಗಾರನ್ನ ಮಾಗ್ಲಿ? ಯಾರೂ ಇಲ್ಲ. ಇದು ನಾನೇ ನಾನೇ ತೋಡಿಕೊಂಡಂಥ ಬಾವಿಯಲ್ಲಿ ಇವತ್ತು ಬಿದ್ದಿದ್ದೀನಿ ಅಮ್ಮ. ಆ ನೀರು ಆ ನೀರು ನನ್ನ ಎದೆಯ ಮಟ್ಟಕ್ಕೆ ಬಂದು ನನ್ನನ್ನು ಮುಳುಗಿಸ್ತಾ ಇದೆ ಅಮ್ಮ, ಮುಳುಗಿಸ್ತಾ ಇದೆ. ನನಗಿನ್ಯಾರು ಯಾವುದು ದಾರಿ ಕಾಣಿಸ್ತಾ ಇಲ್ಲ. ಹೊರಗಡೆಯ ಯಾವ ಸಹಾಯವೂ ನನಗೆ ಸಿಗಕ್ಕೆ ಸಾಧ್ಯವೇ ಇಲ್ಲಮ್ಮ. ನಾನು ನಂಬಿರುವುದು ಈಗ ಗೊತ್ತಾಗ್ತಿದೆ. ಹೇ ದುರ್ಗಾ, ನೀನೊಬ್ಬಳೇ ನನ್ನನ್ನು ರಕ್ಷಿಸಬಲ್ಲೆ. ಹೇ ದುರ್ಗಾ, ನೀನೊಬ್ಬಳೇ ನನ್ನನ್ನು ಕಾಪಾಡಬಲ್ಲೆ ಅಂತ ಈಗ ಗೊತ್ತಾಗ್ತಿದೆ ಅಮ್ಮ. ಅಮ್ಮ ಅಮ್ಮ ಅಮ್ಮ, ನಿನಗೆ ಶರಣಾಗಿದ್ದೀನಿ, ನಿನಗೆ ಶರಣಾಗಿದ್ದೀನಿ ಅಮ್ಮ. ನಿನಗೆ ಶರಣು ಶರಣಮ್ಮ, ನಿನಗೆ ಶರಣು ಶರಣಮ್ಮ, ನಿನಗೆ ಶರಣು ಶರಣು. ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ನಿನಗೆ ಶರಣೆನುವೆನು. ನಾನಾರ ದೂಷಿಸಲಿ, ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗೆ ಮುಳುಗುತ್ತೇನೋ. ಅಮ್ಮ ಅಮ್ಮ, ನಾನು ಯಾರನ್ನ ಈಗ ದೂಷಿಸಲಿ ಅಮ್ಮ? ಯಾರದ್ದು ಏನೂ ತಪ್ಪಿಲ್ಲ. ನನಗೆ ಹೊರಗಡೆ ಶತ್ರುಗಳಿದ್ದಾರೆ ಅನ್ಕೊಂಡೆ. ನನ್ನವರೇ ನನಗೆ ಶತ್ರುಗಳಾಗ್ಬಿಟ್ರು ಅಂತ ನಾನು ಭಾವಿಸ್ದೆ, ಹಾಗೆ ನಡ್ಕೊಂಡೆ. ಆದರೆ ಸತ್ಯ ಈಗ ಅರ್ಥ ಆಗ್ತಾ ಇದೆ ಅಮ್ಮ. ನನಗೆ ಹೊರಗಡೆ ಯಾರು ಶತ್ರುಗಳಿಲ್ಲ. ನನಗೆ ನಾನೇ ಶತ್ರುವಾಗಿದ್ದೀನಿ, ನನಗೆ ನಾನೇ ಶತ್ರುವಾಗಿದ್ದೀನಿ, ನನಗೆ ನಾನೇ ಹಾಗೆಯಾಗಿದ್ದೀನಿ ಅಮ್ಮ. ಅಮ್ಮ, ಈಗ ನಿನ್ನನ್ನು ಬಿಟ್ಟರೆ ನನ್ನನ್ನು ಕೈ ಹಿಡಿಯೋರು ಯಾರೂ ಇಲ್ಲಮ್ಮ. ಅಮ್ಮ, ನಾನು ನಿನ್ನ ಕಂದನಲ್ಲವೇ? ನಾನಿನ್ನ ಮಗುವಲ್ಲವೇ ಅಮ್ಮ? ನಾನಿನ್ನ ಶಿಶುವಲ್ಲವೇ ಅಮ್ಮ? ಈ ಶಿಶುವನ್ನ ದಾಟಿಸಬೇಕಾದ್ದು ನಿನ್ನ ಕರ್ತವ್ಯನೂ ಅಲ್ವೇನೆ ಅಮ್ಮ? ಅಮ್ಮ ಬಾ ಬಾ ಅಮ್ಮ, ಬಾ. ಈ ಶಿಶುವನ್ನ ನೀನು ದಾಟಿಸು ಅಮ್ಮ. ಇದು ನಿನ್ನೊಬ್ಬಳಿಂದ ಮಾತ್ರವೇ ಸಾಧ್ಯ. ನಾನು ಯಾರನ್ನ ದೂಷಿಸಲಿ ಅಮ್ಮ? ನಾನು ಯಾರನ್ನ ದೂಷಿಸಲಿ ಅಮ್ಮ? ಕೇವಲ ಕೇವಲ ಈ ಶಿಶುವನ್ನ ರಕ್ಷಿಸುವ, ನಿನ್ನ ಈ ಶಿಶುವಾದ ನನ್ನನ್ನು ರಕ್ಷಿಸುವುದಕ್ಕೆ ನಿನ್ನೊಬ್ಬಳಿಂದ ಮಾತ್ರವೇ ಸಾಧ್ಯ ಅಮ್ಮ. ನಿನ್ನೊಬ್ಬಳಿಂದ ಮಾತ್ರವೇ ಸಾಧ್ಯ. ದೂಷಿಸಲಿ, ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗೆ ಮುಳುಗುತ್ತೇನೋ. ನಾನೆಯೇ ನನಗೆ ಹಾಗೆ ಹೇಗೆ ತಡೆಯಲಿ ಹೇಳು? ಮೇಲೆದ್ದು ನುಗ್ಗುವಿ ಕಾಳ ಜಲವ, ಎನ್ನ ಎದೆಯುದ್ದಕ್ಕೂ ತುಂಬಿಕೊಂಡಿತು ನೀರು. ನೀನಲ್ಲದಿನ್ನಾರು ರಕ್ಷಿಸುವರು? ಅಮ್ಮ ಅಮ್ಮ ಅಮ್ಮ, ನೀನೊಬ್ಬಳೇ ರಕ್ಷೆ, ಅಮ್ಮ ನಿನ್ನೊಳಗೆ ಈ ಭಿಕ್ಷೆ. ಅಮ್ಮ, ನೀನೊಬ್ಬಳೇ ರಕ್ಷೆ, ನಿನ್ನೊಳಗೆ ಈ ಭಿಕ್ಷೆ. ಅಮ್ಮ ದಾಟಿಸಾಚೆಯ ದಡಕ್ಕೆ ಈ ಶಿಶುವನು ನಾನಾರ ದೂಷಿಸಲಿ,
ಅಮ್ಮ ನಾನೇ ತೋಡಿದ ಅಮ್ಮ ಕೂಪದಾಳದಲ್ಲಿ ಅಮ್ಮ ನಾನಾಗಿ ಅಮ್ಮ ಮುಳುಗುತ್ತೀನೋ. ಅಮ್ಮ ಅಮ್ಮ ಇನ್ಯಾರನ್ನ ದೂಷಿಸಲಿ, ಏನನ್ನ ಮಾಡಲಿ, ಈಗ ನನಗೆ ಅರ್ಥ ಆಗಿದೆ ಅಮ್ಮ. ಎಲ್ಲ ಮುಗಿದು ಹೋದ್ಮೇಲೆ ಈಗ ಅರ್ಥ ಆಗ್ತಾ ಇದೆ, ಈಗ ಗೊತ್ತಾಗ್ತಾ ಇದೆ ಅಮ್ಮ. ಯಾರನ್ನ ದೂಷಿಸ್ಲಿ ಅಮ್ಮ, ಯಾರನ್ನ ದೂಷಿಸ್ಲಿ? ನನಗೆ ನಾನೇ ಹಾಗೆಯಾಗಿ ನಿಂತು ಈ ಕುತ್ತಿಗೆ ಮಟ್ಟಕ್ಕೆ ಬರುವವರೆಗೆ ಮಾಡಿಕೊಂಡಿದ್ದು ನಾನಲ್ವೇ ಅಮ್ಮ. ಈಗ ನಿನ್ನನ್ನು ಬಿಟ್ಟರೆ ನನಗೆ ಯಾರಮ್ಮ ಗತಿದ್ದಾರೆ? ಯಾರು ನನ್ನನ್ನು ರಕ್ಷಿಸಬಲ್ಲರು? ನೀನೊಬ್ಬಳೆ, ನೀನೊಬ್ಬಳೆ, ನೀನೊಬ್ಬಳೆ ನನ್ನ ಜನ್ಮ ಜನ್ಮಾಂತರದ ಅಮ್ಮ. ಈ ಭೂಮಿಗೆ ಕರ್ಕೊಂಬಂದವಳು ನೀನು, ನನ್ನ ಕಂದ ಸುಖವಾಗಿರ್ಲಿ ಅಂತ ಬಿಟ್ಟೋಳು ನೀನು. ಆದರೆ ನಿನ್ನ ಮೊಡಲನ್ನ ಬಿಟ್ಟು ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳ ಸುಳಿಯಲ್ಲಿ ಸಿಕ್ಕು ನನ್ನ ಕುತ್ತಿಗೆಯ ಒಟ್ಟು ಮಟ್ಟಕ್ಕೂ ನೀರು ತುಂಬಿ ಆ ಕಾಳ ರಾತ್ರಿ ಕರಿಯ ಆ ನೀರು ನನ್ನ ಕುತ್ತಿಗೆವರೆಗೂ ತುಂಬ ಬಿಟ್ಟಿದೆಯಲ್ಲೇ ಅಮ್ಮ. ನೀನೊಬ್ಬಳೆ, ನೀನೊಬ್ಬಳೆ ಈ ಶಿಶುವನ್ನ ರಕ್ಷಿಸುವ ಭಾರ, ಈ ರಕ್ಷಿಸುವುದಕ್ಕೆ ಸಾಧ್ಯ ಇರುವುದು ನಿನ್ನೊಬ್ಬಳಿಂದ ಅಮ್ಮ. ನಾನು ಯಾರನ್ನ ದೂಷಿಸಲಿ, ನಾನು ಯಾರನ್ನ ದೂಷಿಸಲಿ ಅಮ್ಮ? ಎನ್ನ ಎದೆಯುದ್ದಕ್ಕೂ ತುಂಬಿಕೊಂಡಿತು ನೀರು, ನೀನಲ್ಲದಿನ್ನಾರು ರಕ್ಷಿಸುವರು. ಅಮ್ಮ ನೀನೊಬ್ಬಳೆ, ನಿನ್ನಲ್ಲಿ ಭಿಕ್ಷೆಯನ್ನ ಬೇಡ್ತಾ ಇದ್ದೀನಮ್ಮ, ಜೀವ ಭಿಕ್ಷೆಯನ್ನ ಬೇಡ್ತಾ ಇದ್ದೀನಿ. ನನ್ನೆಲ್ಲ ಅಪರಾಧಗಳನ್ನು ಮನ್ನಿಸಿ ನೀನು ಕಾಪಾಡು ಅಮ್ಮ. ನೀನೊಬ್ಬಳೆ, ನೀನೊಬ್ಬಳೆ ಅಮ್ಮ, ನೀನೊಬ್ಬಳೆ. ನೀನೊಬ್ಬಳೇ ರಕ್ಷೆ, ನಿನ್ನೊಳಗೆ ಈ ಭಿಕ್ಷೆ. ನೀನೊಬ್ಬಳೇ ರಕ್ಷೆ, ನಿನ್ನೊಳಗೆ ಈ ಭಿಕ್ಷೆ. ದಾಟಿಸಾಚೆಯ ದಡಕ್ಕೆ ಈ ಶಿಶುವನು ನಾನಾರದೂಷಿಸಲಿ. ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗಿ ಮುಳುಗುತ್ತೀನೋ. ಅರಿವರ್ಗಗಳ ಹಿಡಿದು ನಿನ್ನ ಸುಕ್ಷೇತ್ರದಲ್ಲಿ ನಾನೇ ಈ ಬಾವಿಯನು ತೋಡಿರುವೆನು. ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ದುರ್ಗಾ ಬಾಮ್ಮ, ಹೇ ದುರ್ಗಾ ಬಾ. ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ನಾನಿನಗೆ ಶರಣೆನುವೆನು. ನೀನೊಬ್ಬಳೆ, ನೀನೊಬ್ಬಳೆ. ಓ ತಾಯಿ, ನಾನಿನಗೆ ಶರಣೆನುವೆನು. ನನ್ನನ್ನು ಕ್ಷಮಿಸಿಬಿಡು. ನೀನೊಬ್ಬಳು ಮಾತ್ರ ನನ್ನ ಕಾಪಾಡೋಕ್ಕೆ ಸಾಧ್ಯ, ನನ್ನೊಬ್ಬಳನ್ನ ಕಾಪಾಡೋಕ್ಕೆ ಸಾಧ್ಯ ಅಮ್ಮ. ನೀನು ಈ ಶಿಶುವನ್ನ ಕಾಪಾಡು. ಹೇ ದುರ್ಗಾ, ಈ ಶಿಶುವನ್ನ ಕಾಪಾಡು. ನಾನು ಯಾರನ್ನ ದೂಷಿಸಲಿ, ನಾನು ಯಾರನ್ನ ದೂಷಿಸಲಿ, ನಾನು ಯಾರನ್ನ ದೂಷಿಸಲಿ? ನಾನಾರದೂಷಿಸಲಿ, ನಾನಿ ತೋಡಿದ ಕೂಪದಾಳದಲ್ಲಿ ನಾನಾಗಿ ಮುಳುಗುತ್ತೀನೋ. ನಾನಾರದೂಷಿಸಲಿ,
ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗಿ ಮೊಳಗುತ್ತೇನೋ. ಅರಿವರ್ಗಗಳ ಹಿಡಿದು ನಿನ್ನ ಸುಕ್ಷೇತ್ರದಲ್ಲಿ ನಾನೇ ಬಾವಿಯನ್ನು ತೋಡಿರುವೆನು. ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ನಿನಗೆ ಶರಣೆನುವೆನು. ನಾನಾರದೂಷಿಸಲಿ ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗಿ ಮುಳುಗುತ್ತೇನೋ. ನಾನೆಯೇ ನನಗೆ ಹಾಗೆ ಹೇಗೆ ತಡೆಯಲಿ ಹೇಳು. ಮೇಲೆದ್ದು ನುಗ್ಗುವಿ ಕಾಳ ಜಲವ. ಎನ್ನ ಎದೆಯುದ್ದಕ್ಕೂ ತುಂಬಿಕೊಂಡಿತು ನೀರು. ನೀನಲ್ಲದಿನ್ನಾರು ರಕ್ಷಿಸುವರು. ನೀನೊಬ್ಬಳೇ ರಕ್ಷೆ, ನಿನ್ನೊಳಗೆ ಈ ಭಿಕ್ಷೆ. ನೀನೊಬ್ಬಳೇ ರಕ್ಷೆ, ನಿನ್ನೊಳಗೆ ಈ ಭಿಕ್ಷೆ. ದಾಟಿಸಾಚೆಯ ದಡಕ್ಕೆ ಈ ಶಿಶುವನು. ನಾನಾರದೂಷಿಸಲಿ ನಾನೇ ತೋಡಿದ ಕೂಪದಾಳದಲ್ಲಿ ನಾನಾಗಿ ಮುಳುಗುತ್ತೇನೋ. ಅರಿವರ್ಗಗಳ ಹಿಡಿದು ನಿನ್ನ ಸುಕ್ಷೇತ್ರದಲ್ಲಿ ನಾನೇ ಬಾವಿಯನ್ನು ತೋಡಿರುವೆನು. ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ಕಾಲರೂಪದ ಕರಿಯ ನೀರೆದ್ದು ನುಗ್ಗುತ್ತಿದೆ. ಓ ತಾಯಿ, ನಿನಗೆ ಶರಣೆನುವೆನು. ಓ ತಾಯಿ, ನಿನಗೆ ಶರಣೆನುವೆನು.